ನಾ ತೆಳಗೆ ತಲೆ ಮಾಡಿ ಹಾಡ ಬಾಯ್ಪಟ್ಟು ಮಾಡ್ಕೋತ ಕೂತೀನಿ. ಅಂಥದ್ರಾಗ ಕೆಂಪು ಸೀರೆ ಉಟ್ಕೊಂಡು ಬಂದು ಮುಂದೆ ನಿಂತಾಳ, ನೋಡೇ ಇಲ್ರಿ ನನ್ನ ಹೆಂಡ್ತಿ ಬಂದು ರೀ ನಾ ಹೆಂಗೆ ಅನ್ಸಕತ್ತೀನಿ ರೀ ಏನು ಹುಚ್ಚಿ ದಿನ ನೋಡ್ತೀನಿ ಹೋಗೋ ಕಡೆ ಹತ್ತಿರ ಕೆಳಗೆ ಫಂಕ್ಷನ್ಗೆ ಹೊಂಟೀನಿ ಏನು ಜನ ಅಯ್ಯೋ ನೀವು ಹಂಗೆ ಹೇಳ್ಬೇಡ್ರಿ ನನ್ನ ಮುಖ ನೋಡ್ಕೊಂಡು ಹೇಳ್ರಿ ಅಂದಳು. ನಾ ಏನರ ವಿಶೇಷ ಇರ್ಬೇಕತ್ತ ಮ್ಯಾಗ ಮಾರಿ ಮಾಡಿ ನನ್ನ ಹೆಂಡ್ತಿ ಮುಖ ನೋಡಿದೆ ರೀ ಎದ್ಯಾಗ ಸಿಡ್ಲು ಹೊಡೆದಂಗೆ ಆಯ್ತು ನನಗೆ. ನಾ ಹೇಳ್ದೆ ಹುಚ್ಚಿ ಮೊದಲು ಈ ಸೀರೆ ಕಳಿ ಹೋಗ ಡಾಂಬರ್ ಡೇಬಿ ಗುರಿ ಹತ್ತದಂಗೆ ಆಗ್ಯದ ಅಂದೆ. ನನ್ನ ಹೆಂಡ್ತಿ ಕೆಂಪರಿ ಬಂದ್ರೆ ಆಗಿ ಬರೋದಿಲ್ಲ ರೀ. ಈಗ ನಮ್ಮ ಸಿದ್ಧಾರ್ಥ ಹಿಡ್ದನ ಜಿಗದಾಡಿ ಕುಣಿದಾಡಿ ಹೋದ ನೋಡಿದ್ರೆ ಹೆಂಗೆ ಅದನ್ರಿ ಮನುಷ್ಯ ಅವ ಆಕಳು ಮರೆಯವ್ರ ಗತ್ಲಿ ಅದನ್ರಿ ಅವ. ಹೊಟ್ಯಾಗ ಒಟ್ಟು ಹೋರಿ ಗುಣಗಳಿರಿ. ಗಂಡ ಹೆಂಡ್ರಿಗೆ ಜಗಳ ಹಚ್ಚಲಕ್ಕೆ ನಂಬರ್ 1 ರೀ ಮನುಷ್ಯ ಅವ. ಅವ ಹೇಳ್ದ ಸೀಜನ್ ಮದ್ವೆ ಸೀಜನ್ ರೀ ಚಿದಾನಂದ 1 ತಿಂಗಳು ಕಂಟಿನ್ಯೂ ಪ್ರೋಗ್ರಾಮ್ ಅದಾವೆ ಸರ, ನೀವು ಹೋಗೋದು ಬರೋದು ಬಸ್ ಚಾರ್ಜ್ ಯಾಕೆ ವೇಸ್ಟ್ ಮಾಡ್ತೀರಿ, ನನ್ನ ಮನೆ ಬಾಜುಕ ಬರ್ರಿ ಅಲ್ಲಿ ರೂಮ್ ಅದಾಗ ಕೊಡ್ತೀನಿ, ನೀವೇನು ಬಾಡಿಗೆ ಕೊಡಬೇಡ್ರಿ, ನಿಮ್ಮ ಹೆಣ್ಮಕ್ಳನ್ನ ಕರ್ಕೊಂಡು ಬರ್ರಿ ಇಲ್ಲೇ ಅಂದ. ಭಾಳ ಚಲೋ ಆಯ್ತದ. ನಾನು ಹೆಂಡ್ತಿನ ಕರ್ಕೊಂಡು ಹೋದೆ ರೀ. ಒಂದು 4-5 ಕಾರ್ಯಕ್ರಮ ಆಗಿದ್ದು, ಒಂದು 4 ಕಾರ್ಯಕ್ರಮ ಆಗಿದ್ದು ರೀ. ಫಂಕ್ಷನ್ ಮುಗಿಸ್ಕೊಂಡು ಬಂದು ಬ್ಯಾಗ್ ಇಡ್ಲಾತಿದ್ಯಾ ನನ್ನ ಹೆಂಡ್ತಿ ಮುಖ ಹಿಡ್ದಂಗಿತ್ತು ರೀ. ಆಕೆ ಹೊಸ್ದಾಗಿ ಬಂದಾಗ ಕೇಳೋ ಮಾತು ಮದುವೆಯಾಗಿ 4-5 ವರ್ಷ ಆಗ್ಯದ ಅವಾಗ ಕೇಳ್ತದ. ನಾನು ಹಿಂಗ್ಯಾಕೆ ಕೂತಿರ್ಬೇಕಂತೇಳಿ ಬ್ಯಾಗ್ ಹಿಡಿದು ಅಟ್ಟ ತಡ ರೀ. ನಾನು ಹೇಳ್ದೆ ರೀ ನನ್ನ ಮ್ಯಾಗ ನಿಮ್ಮ ಪ್ರೀತಿನೇ ಇಲ್ಲ ಅಂದಳು. ಯಾಕೆ ಅಂಥದ್ದೇನಾಗೈತೆ? ಅಯ್ಯ ಬಾಜು ಮನ್ಯಾಗ ನೋಡ್ರಿ ಸಿದ್ದೋಣ ಹೆಂಗದಾನ, ಅವೇನು ಮಾಡಕತ್ತಾನ ಹೆಂಡ್ತಿ ಮ್ಯಾಗ ಭಾಳ ಜೀವ ಅದಾನ ರೀ, ಅಂಥದ್ದೇನು ಮಾಡ್ಯಾನ, ಅಯ್ಯ ದಿನ ಪಲಂಗ ಮ್ಯಾಗ ಹೂವು ಹಾಕ್ತಾನೆ ರೀ ಅಂದಳು. ನೋಡಿ ಎಷ್ಟು ಖುಷಿ ನೋಡು ಹೂವಿಂದ ಅವ. ಪಲಂಗ ಮ್ಯಾಗ ಹೂವು ಅನ್ನೋಣ ಅಷ್ಟು ಖುಷಿ. ಅದೇ ಹೂವು ಮೈ ಮೇಲೆ ಬಂದು ಅಂದ್ರೆ, ಪಲಂಗ ಮ್ಯಾಗಿನ ಹೂವು ಮೈ ಮೇಲೆ ಬಂದು ಅಂದ್ರೆ ಹಿಂಗೆ ಕೂಗು ಹೊಡಿತೇನಪ್ಪ, ಕೂಗು ಹೊಡಿಯೋರು ಬೇರೆ ಇರ್ತಾರೆ. ಮತ್ತು ನಾನು ಹುಚ್ಚಿ ಅವ್ರದ್ದು ಹೂವಿನ ವ್ಯಾಪಾರ ಐತಿ, ದೊಡ್ಡ ದೊಡ್ಡ ಅಂಗಡಿ ಅದಾವ. ಚಂತಾನ ಹೂವು ಮಾರ್ತಾನ, ಉಳ್ದಿದ್ದು ಹೂವು ತಂದು ಪಲಂಗ ಮ್ಯಾಗ ಹಾಕ್ತಾನ. ನಾ ಮೆಣಸಿಕಾಯಿ ಮರ ಹಾಕ್ಲೇನು ಒಂದು ಚೀಲ ಬೀಚ್ ಅಂಜನ. ನೋಡ್ಬೇಕ್ರಿ ಗಂಡ ಹೆಂಡ್ರ ಬಳಿ ಎಂಥ ಹಾಸ್ಯಗಳಿರ್ತಾವು. ಇನ್ನು ವಿಶೇಷವಾಗಿ ನೋಡ್ಲತ್ತೀರಿಗೆ ಜಾನಪದ ಕೇಳಕತ್ತೀರಿ. ಅದ್ರಾಗ ನಮ್ಮ ತಾಯಂದ್ರು ನೋಡ್ರಿ ಅವು ಹೆಂಗೆ ಕೂತಾಳು ನೋಡ್ರಿ, ಹೆಣಿಗೆ ಕೈ ಹಚ್ಕೊಂಡು ತಲೆ ತುಂಬ ಶರಗ ಹೊತ್ಕೊಂಡು ಕಣ್ಣಿಗೆ ಕಣ್ಣು ಹಚ್ಚಿಲ್ಲ ನಮ್ಮ ಅವ್ವ. ಒಳಗೆ ಒಂದೊಂದು ಮಕ್ಕೊಂಡವು. ಆಕೆ ಮನ್ಕೊಳಂಗಿಲ್ಲ ರೀ ಅವ್ವ. ಫಂಕ್ಷನ್ ಮುಗಿಸಿ ನಮ್ಮನ್ನ ಮೆಟ್ಟಿಗೆ ಹಚ್ಚುತ್ತಾನು ಹಿಂಗೆ ಕುಂಡಿರ್ತಾಳೆ ಆಕೆ. ಆಗಿನ ಕಾಲದ ಹಾಡುಗಳು ನೋಡ್ರಿ ನಮ್ಮ ತಾಯಂದ್ರೆ ಹಾಡ್ತಿದ್ರು. ಹುಡುಗರು ನಮ್ಮ ನೋಡಿ ಸಣ್ಣ ಇದ್ದಾಗ ಎಲ್ಲರೇ ರಾಡ್ಯಾಗ ಒದ್ದಾಡ್ಕೋತ ಆ ಕಡೆ ಈ ಕಡೆ ಅಳ್ಕೋತ ಬಂದಿವಂದ್ರೆ ಮೈ ತುಂಬ ಶರಗ ಹೊರಿಸಿ ತೊಡೆ ಮ್ಯಾಗ ಹಾಕೊಂಡು ಜೋಗಳ ಪದ ಹಾಡ್ತಿದ್ರು ರೀ. ಅವರು ಜೋಗಳ ಪದ ಹಾಡ್ಲತ್ತಂದ್ರೆ ಕೂಸು ಅಟ್ಟೆ ಮಕ್ಕೋತಿದ್ದಿಲ್ಲ ರೀ, ಮಗಳು ಗಂಡಿದ್ರು ಮಕ್ಕೋತಿತ್ತು. ಅಂತ ಆ ಜೋಗಳ ಪದ್ದಾಗ ಅಷ್ಟು ಶಕ್ತಿ ಇತ್ತು ರೀ. ಹಾಡ್ತಿದ್ರು ನಮ್ಮವ್ವ ಆ ಜೋ ಜೋ ಎನ್ನ ಗೋಪಿ ಕಂದ ಅಂತ ಹಿಂಗೆ ಹಾಡ್ತಿದ್ರು ರೀ. ಇವು ಹಾಡ ಎಲ್ಲ ರಿಮಿಕ್ಸ್ ಮಾಡ್ಕೊಂಡ್ಬಿಟ್ಟಾರ ಈಗಿನವ್ರು. ಮೊನ್ನೆ ನಾನು ಹೇಳ್ತೀರಿ ಜೋಳಿಗ್ಯಾಗ ಕೂಸಿನ ಹಾಕಿ ತೂಗ್ಲತ್ತಾಳ, ಹಾಗೆ ಹಾಡ್ತಾಳ, ಜೋಗಳ ಪದ ಹಾಡ್ತಾಳ.